ನೀವಿವತ್ತು ಸುದೀಪ್ ಅವರ ಅಫಿಷಿಯಲ್ ಟ್ವಿಟರ್ ಖಾತೆಯನ್ನ ಮಿಸ್ ಮಾಡದೆ ಫಾಲೋ ಮಾಡಲೇಬೇಕು. ಯಾಕನ್ನೋ ವಿಚಾರವನ್ನ ನಾವು ನಿಮ್ಗೆ ಹೇಳ್ತೀವಿ ಕೇಳಿ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ದೊಡ್ಡ ಪರದೆ ಮೇಲೆ ಮತ್ತೊಮ್ಮೆ ನೋಡಬೇಕು ಅನ್ನೋದು ಅಭಿಮಾನಿಗಳ ಆಸೆಯಾಗಿತ್ತು. ವಿಷ್ಣು ನಟನೆಯ ನಾಗರಹಾವು ಚಿತ್ರ ರಿಲೀಸ್ ಆಗಲಿದೆ ಅನ್ನೋ ಸುದ್ದಿ ಕೇಳಿದ ಮೇಲಂತೂ ಈ ಕಾತರ ಹೆಚ್ಚಾಗಿತ್ತು. ಇದನ್ನ ಇಮ್ಮಡಿಗೊಳಿಸುವ ಕಾರ್ಯಕ್ಕೆ ಈಗ ನಿರ್ಮಾಪಕರು ಕೈ ಹಾಕಿದ್ದಾರೆ. ಶುಕ್ರವಾರ ಅಂದ್ರೆ ಇಂದು ಸಂಜೆ 6:15 ಸರಿಯಾಗಿ ನಾಗರಹಾವು ಟೀಸರ್ ರಿಲೀಸ್ ಆಗಲಿದೆ. ಅರೆ, ಇಡೀ ಚಿತ್ರದ ಕಥೆ ಈಗಾಗಲೇ ಪ್ರೇಕ್ಷಕರಿಗೆ ಗೊತ್ತಿದೆಯಲ್ವಾ? ಹಾಗಾದ್ರೆ ಟೀಸರ್ ರಿಲೀಸ್ ಮಾಡುವ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆಗಳು ಮೂಡುವುದು ಸಹಜ. ಅದಕ್ಕೆ ಉತ್ತರ ಹೊಸ ತಂತ್ರಜ್ಞಾನ. ಎಸ್, 45 ವರ್ಷಗಳ ಹಿಂದೆ ತೆರೆ ಕಂಡ ಈ ಚಿತ್ರ ಇದೀಗ ಹೊಸ ಅವತಾರದಲ್ಲಿ ಪ್ರೇಕ್ಷಕರ ಎದುರು ಬರ್ತದೆ. ಈಶ್ವರಿ ಪ್ರೊಡಕ್ಷನ್ನ ವಿ ಬಾಲಾಜಿ ಅವರು ಇದರ ಉಸ್ತುವಾರಿಯನ್ನ ನೋಡ್ಕೊಳ್ತಿದ್ದಾರೆ. ಚಿತ್ರದ ತಾಂತ್ರಿಕ ಗುಣಮಟ್ಟ ಹೆಚ್ಚಿಸಿ ರಿಲೀಸ್ ಮಾಡಲಾಗ್ತದೆ. ಅದರ ಝಲಕ್ ಹೇಗಿರಲಿದೆ ಅನ್ನೋದನ್ನ ತಿಳಿಸೋ ಸಲುವಾಗಿ ಟೀಸರ್ ಲಾಂಚ್ ಮಾಡಲಾಗ್ತದೆ. ಕಿಚ್ಚ ಸುದೀಪ್ ಅವರ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಇಂದು ಟೀಸರ್ ಬಿತ್ತರಗೊಳ್ತಿರುವುದು ವಿಶೇಷ. ಪ್ರಸ್ತುತ ಕೋಟಿಗೊಬ್ಬಾತ್ರಿ ಸಿನಿಮಾದ ಶೂಟಿಂಗ್ ಆಗಿ ಯುರೋಪ್ಗೆ ತೆರಳಿರುವ ಸುದೀಪ್ ಅಲ್ಲಿಂದಲೇ ನಾಗರಹಾವು ಟೀಸರ್ ರಿಲೀಸ್ ಮಾಡಲಿದ್ದಾರೆ. 1973 ಪುಟ್ಟಣ್ಣ ಕಣ್ಗಾಲ್ ನಿರ್ದೇಶಿಸಿ ವಿಷ್ಣುವರ್ಧನ್, ಆರತಿ, ಅಂಬರೀಶ್ ಮುಂತಾದವರು ಪ್ರಮುಖ ಪಾತ್ರ ನಿಭಾಯಿಸಿದ್ದ ಈ ಚಿತ್ರ ಶೀಘ್ರದಲ್ಲೇ ತೆರೆಗೆ ಬರಲಿದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ಫಿಲ್ಮಿ ಬೀಟ್ ಚಾನೆಲ್ಗೆ ಫೇಸ್ಬುಕ್ ಅಲ್ಲಿ ಆಗಿರ್ಬಹುದು, ಟ್ವಿಟರ್ ಅಲ್ಲಿ ಆಗಿರ್ಬಹುದು, ತುಂಬಾನೇ ಹ್ಯಾಪನಿಂಗ್ ಚಾನೆಲ್ ಇದು. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ.